ಗುಡ್ ಮಾರ್ನಿಂಗ್ ಗಾಯ್ಸ್. ಈಗ ಹೊರಗೆ ಬಂದೇನ್ರಿ, ಇನ್ನು ಹೊಂಟೀನಿ ರೂಮ್ ಕಡೆ. ಸೊ ಮಷಿನ್ ಬಂದ್ ಮಾಡ್ತೀನಿ, ಬಂದ್ ಮಾಡಿ ಕಂಟಿನ್ಯೂ ಮಾಡ್ತೀನಿ ಗಾಯ್ಸ್. ನಿನ್ನೆ ಫುಲ್ ನೈಟ್ ಹೋಮ್ ಥಿಯೇಟರ್ ಸಂಬಂಧ ಇದು ಮಾಡತ್ತಿದ್ವಿ ಅಂದ್ರೆ ಚಂದ ಏನಾರ ಸ್ಪೀಕರ್ ಇದು ಮಾಡ್ಬೇಕಂತೇಳಿ. ಸೊ ನೋಡ್ಬೋದು ನಿನ್ನೆಲ್ಲ ಹೆಂಗೆ ಮಾಡೀವಿ, ಎಲ್ಲ ವಿಸಿಟಿವ್ ಗಾಯ್ಸ್. ಅದು ಒಟ್ಟ ಅಂದ್ರೆ ಇಲ್ಲಿ ಇದಿತ್ತು ರೀ, ಸೌಂಡ್ ಬಾರ್ ಇತ್ತು, ಅದು ಅಂಗಡಿಗೆ ಹೋಗೈತಿ. ಸ್ವಲ್ಪ ಸೌಂಡ್ ಇಲ್ಲಾರ್ದಂಗೆ ಐತಿ ಗೈಸ್. ಸೊ ಇದನ್ನ ಇದು ಮಾಡಿದೆ. ಈಗ ಹಾಸ್ತೀನಿ ಹತ್ರಿ, ಹಾಸಿನ ನೋಡ್ರಿ ಸೌಂಡ್ ಹೆಂಗೆ ಬರ್ತೈತಿ ಮಾಡೀನಿ. ಈಗ ಹಾಡು ಹಾಸ್ತೀನಿ ಕೇಳಿ ಗೈಸ್, ಸೌಂಡ್ ಹೆಂಗೆ ಬರ್ತೈತಿ. ಗುಣ ಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ. ನೋಡಿದ್ರ ಗೈಸ್ ಸೌಂಡ್ ಹೆಂಗ್ ಬರ್ತೈತಿ ಅಂತೇಳಿ. ಪಸಂದ್ ಆಗಿತ್ತು ಅಂತ ಹೇಳ್ರಿ ನಮಗೂ ಕಮೆಂಟ್ನ್ಯಾಗ. ನಾ ಇನ್ನ ದೊಡ್ಡದು ಮಾಡೋರಿದೀವಿ, ಬಟ್ ಈಗ ಸ್ಟಾರ್ಟಿಂಗ್ ಐತಿ. ಸೊ ಅದ್ರ ಸಣ್ಣ ಹೊಂಟಿವಿ, ಒಮ್ಮೆ ಇದು ಮಾಡಕ್ ಹೊಂಟಿವಿ. ನಿನ್ನೆ ಇದೊಂದು ನಮ್ಗೆ ಸುಟ್ ಬಿಡ್ತು ಗೈಸ್. ಚಲೋ ಐತಿ ಗೈಸ್, ಚಲೋ ಹಾಡ್ತಿದ್ವಿ, ಸುಡ್ತು. ಮತ್ತು ಹೊಸ ಅದೊಂದು ತೊಗೊಂಬಂದ್ವಿ. ಸೊ ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ ಗೈಸ್, ಕ್ಲೀನ್ ಮಾಡಿ ಕಂಟಿನ್ಯೂ ಮಾಡ್ತೀನಿ ಅಂತ್ರಿ. ಭಾಳ ಹೊಲಸು ಕಾಣ್ಲತ್ತೈತಿ ರೀ ಗೈಸ್. ಎಲ್ಲ ಸ್ವಚ್ಛ ಮಾಡೋದ ರೀ, ಸ್ವಚ್ಛ ಮಾಡೋದು ಎಷ್ಟು ಚಂದ ಕಾಣ್ತೈತಿ. ಅದೇ ಹೊಲಸು ಇತ್ತಂದ್ರೆ ಮತ್ತು ಇದು ಕಾಣಲ್ಲ ಗೈಸ್. ಈ ಫಿಶ್ ನೋಡತ್ತಿರ ಗೊತ್ತೇನ್ರಿ, ಇದಕ್ಕೆ ಒಂದು ಕಣ್ಣು ಅಷ್ಟೇ ಐತಿ, ಒಂದು ಸೈಡ್ ಕಣ್ಣಿಲ್ಲ ಪಾಪ. ಅದಕ್ಕೆ ಮಸ್ತ್ ಐತಿ ಗೈಸ್. ಅದು ಪಾಪ ನೋಡೋಕೆ ಭಾಳ ಕಷ್ಟಪಡ್ತೈತಿ. ಆಯ್ತು ಗೈಸ್, ಇನ್ನು ಒಳಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ ರೀ, ಟೈಮ್ ಆಗೈತಿ ಗೈಸ್. ಎಲ್ಲ ಬಂದ್ ಮಾಡೀನಿ ರೀ. ಈಗ ಒಳಗೆ ಹೊಂಟೀನಿ. ಒಳಗೆ ಹೋಗಿ ಜಾಕ ಮಾಡಿ ರೆಡಿಯಾಗಿ ಹೊಂಟ್ಬಿಡ್ತೀನಿ ಗೈಸ್. ಹೋಗೋ ಮುಂದೆ ಕ್ಲಿಪ್ ಮಾಡ್ತೀನಿ ರೀ, ನೋಡತ್ತೀರಿ ಗೈಸ್. ಕಾರ್ನಾಗ ಬಂದು ಕೂತೀನಿ ರೀ. ಸೊ ಇಲ್ಲಿಂದ ಸೀದಾ ಮೇಡಮ್ ಮನೆಗೆ ಹೋಗೋಣ್ರಿ. ಮೇಡಮಿಗೆ ಪಿಕ್ ಮಾಡೋಣ್ರಿ, ಪಿಕ್ ಮಾಡಿ ಸೀದಾ ನಮ್ಮ ಸಾಗರಿಗೆ ಹೋಗೋಣ ಗೈಸ್. ಗಾಯ್ಸ್ ನೋಡ್ರಿ, ದಾರ್ಯಾಗ ಯಾರೋ ಮಿಸ್ಸಿಂಗ್ ಹುಡುಗ ಸಿಕ್ಕಿದ ನಮಗ. ಹೌದ್ರಿ, ಕಳ್ಕೊಂಡೇನ್ರಿ, ಎಲ್ಲಿ ಸಿಗಾತಿಲ್ಲ ನಮ್ಮ ಮನಿ. ಎಲ್ಲಿ ಪಿಯೂಷ್ ಗಪ್ಪಾಗಿಲ್ಲ, ಬಂದೇ ಇಲ್ಲ. ಎಲ್ಲ ನೀನೆ ಬಂದ್ರಿ. ಹುಡುಗಿ ಸಂಬಂಧ ಎಲ್ಲ ಭಾಳ ಬಿಜಿ ಆಗ್ಬಿಟ್ಟಾನ ನಮ್ಮ ಪಿಯೂಷ್. ನಾ ಇದನ್ನ ಹೆಂಗ್ ಗ್ಯಾಸ್ ಮಾಡ್ದೆ ಗೊತ್ತೇನ್ ಗೈಸ್. ಇಲ್ಲಿ ನೋಡ್ಬೋದ್ರಿ, ತಹಶೀಲ್ದಾರ್ ಏಜೆಂಟ್ ಅದಾನು. ಸೊ ಇಬ್ರು ಒಂದಾಗ್ಯಾರ ಅಂದ್ರ ಏನೋ ಸಬ್ ರಿಜಿಸ್ಟ್ರಿ, ಸಾರಿ ಸಬ್ ರಿಜಿಸ್ಟರ್ ಆಫೀಸ್ ಏಜೆಂಟ್ ಅದಾನು. ಇವ್ರಿಬ್ರು ಒಂದಾಗ್ಯಾರ ಅಂದ್ರ ನಾವ್ ಏನೋ ಬೇರೆ ಪ್ಲಾನ್ ಮಾಡಾಕತ್ತೀವಿ. ಅಲ್ಲ ಮದ್ವಿ ಡೀಲ್ ಮಾಡ್ಯಾರ ಗೈಸ್ ಇವ್ರಿಬ್ರು. ನೋಡ್ಬೋದು ಹೆಂಗ್ ಕೂತಾರ. ಈಗ ಅವ್ನಿಗೆ ತೋರಿಸ್ಕೊಡತ್ತಾನ ಹುಡುಗಿ ಹೆಂಗ್ ಗಾಡಿ ಮೇಲೆ ಕುಂತ್ಕೋಬೇಕತ್ತ. ಒಕ್ಕಟ್ ಮಾಡ್ಬೇಕತ್ತ. ಮಸ್ತ್ ಬರತ್ತಿರ ನೋಡಿ ಇಬ್ರು. ಮಸ್ತ್ ಫೋಟೋ ಪೋಸ್ ಕೊಡ್ತೀನಿ. ಹಾ ಸರಿ, ಅಟ್ಟೆ ಕುಂದ್ರ ಯಾರು ಹ್ಯಾಂಡ್ಸಮ್ ಕಾಣಿಸ್ತಾರ ಕಮೆಂಟ್ ಅಟ್ಟೆ ಕುಂದ್ರ. ಎಸ್ ಏನು ಅನ್ಬೇಕು, ಡ್ಯೂಟಿನ ಹಾ ಹ್ಯಾಂಡ್ಸಮ್ ಕಾಣಿಸ್ತಾರ ಕಮೆಂಟ್ ಮಾಡಿ. ನಾ ಹ್ಯಾಂಡ್ಸಮ್ ಕಾಣ್ದೆ ರೆಡ್ ಹಾರ್ಟ್ ಮಾಡ್ರಿ, ನೀವು ಹ್ಯಾಂಡ್ಸಮ್ ಕಾಣ್ದಂದ್ರ ಬ್ಲ್ಯಾಕ್ ಹಾರ್ಟ್. ನನಗೆ ಏನು ಬ್ಯಾಡೇ ಬೇಡ. ಈಗ ಎಲ್ಲಿ ಮನಿ ನಮ್ಮ ಮನೆ ಎಸ್ ಆಗಿದೆ. ಹಾ ಇವ್ನಿಗೆ ಕರ್ಕೊಂತ ಕಡೆ ಬಿಟ್ಟು ನಾ ಹೋಗ್ಬಿಡ್ತೇನೆ. ಸರಿ ಅದೇ ಏಜೆಂಟ್ ಇದು ಮಾಡಕ್ ಓಪನ್ ಆಗಿ ತೆಗಿಯೋದನ್ ಪೂರಾ ಚಂದಂಗ. ಓಕೆ ಸರ್, ಬಾಯ್ ಬಾಯ್. ಐಸ್ ಪಿಯೂಷ್ ರವಂಟ. ಸೊ ನಾ ಇವ ಬೈ ಸರಿಗೆ ನಾವಿಬ್ರು ಹೋಗ್ತೀವಿ, ಅಲ್ಲಿ ಹೋಗಿ ಕಂಟಿನ್ಯೂ ಮಾಡ್ತೀನಿ. ಒಂದು ಗಾಲಿ ಪಂಚರ್ ತೆಗಿಲಾಕ ಕೊಟ್ಟಿದ್ರಿ. ಸೊ ಒಂದು ತೆಗ್ದಾರತ್ತ. ಸೊ ಒಂದು ತೊಗೊಂಬರಕ್ಕೆ ಹೊಂಟೀನಿ. ಈಗ ತೊಗೊಂಬರ್ತೀನಿ ಗಾಯ್ಸ್. ಇನ್ನು ಟ್ರಕ್ ಬರತೈತಿ, ಟ್ರೇಡಿಂಗ್ ಮಾಡಿ ಬಾಗ್ಲ ತೆಗ್ದೀನಿ ನಾನು. ಆದ್ರೆ ಅಲ್ಲತ್ತೇಳಿ ಹಾ ಗಾಯ್ಸ್ ಎಷ್ಟು ಬಾರಿ ಐತಿ. ಸಂತೋಷ್ ಹೋಟೆಲ್ ಡೇಟ್ ಹೋಗೋದು, ಅಲ್ಲಿ ಹೋಗ್ಬೇಕು ಗಾಯ್ಸ್. ಅಲ್ಲಿ ಹೋದ್ ನಾನು ಏನಾಗ್ತೈತಿ ಅಲ್ಲಿ ನಮ್ಮ ಇವ ಬಯಲ್ಲ ಅದಾನು, ಇದು ಮಾಡ್ಲತ್ತಾನು. ಗೊತ್ತಾ ಎಷ್ಟಾಗ್ಯದನ ಪಂಚರ್? ಸಣ್ಣ ದೊಡ್ಡದು ಎಷ್ಟಾಯ್ತು ಅಂದ್ರೆ
ಗಾಯ್ಸ್ ಇದು ನಮ್ಮ ಸ್ಟೇಪ್ನಿ ನೋಡ್ರಿ, ಇಲ್ಲೊಂದು ಆಗೈತಿ, ಇಲ್ಲೊಂದು ಆಗೈತಿ, ಮೂರು ಪಂಚರ್ ಯಾವು ನಡಿತೈತಿ ಗಾಯ್ಸ್. ಮತ್ತೆ ಹೊಸ ತೋನ ಬಾಹುಬಲಿ ಹತ್ತೋದೇನು ಪಾಟ್ಟ ತಗೋ. ಗೊತ್ತಿದ್ದ ನನಗೆ ಉಳ್ದ ಗಾಯ್ಸ್. ನೋಡಿದ್ರಿ ಸ್ಟಂಟ್ ಬೈ ಇದು ಮಾಡ್ಬೇಕಂತೇಳಿ ಟ್ರೈ ಮಾಡತ್ತಾನು. ಅಲ್ಲಿ ನೋಡ್ರಿ ಬೈ ಬಾಹುಬಲಿ ತೊಗೊಂಬರತ್ತಾನ. ಎಲ್ಲ ವಜ್ಜಿ ಕೆಲಸ ಮಾಡಕ್ಕಲ್ಲ ಈಗ ಹಚ್ಚಿ ಬಿಡ್ತೀನಿ. ನಾ ಆರಾಮ್ ನಾರ್ಮಲ್ ಕೆಲಸ ಮಾಡವ. ಸೀದಾ ಗಾಡಿ ಹಾಕೋದು ಕಂಟಿನ್ಯೂ ಮಾಡ್ತೀನಿ ಗೈಸ್. ಫೋನ್ ಬರೋದೈತೆ ಯಾರು ನಿಂಗೆ ಬರೋದೈತೆ ಫೋನ? ನನ್ನ ಫೋನ್ ಬರೋದೈತೆ ಮಾಡೀನಿ. ನೋಡಿದ್ರೆ ಬೈದು ನೋಡ್ಬೋದು ಗೈಸ್. ಅಲ್ಲ ನಿನ್ ಈಗಿನ ಸೀದಾ ಇಲ್ಲಿ ಏನು ಮಾಡ್ತೀವಿ, ಏನು ಮಾಡಿ ಇದನ್ನ ಈ ಪರಿ ಶಿಕ್ಷೆ ಏನೋ ಮುರೋ ಇಷ್ಟೆಲ್ಲ ಇರ್ತೈತಿ ನೋಡ್ರಿ. ತೆಗಿಬೇಕು ಮಾಡ್ಬೇಕು. ಏನ್ ಹೋಗದಾರ ಏನಿದು ಡಿಕ್ಕಿ ಹೋಗಿದ್ದಾರ? ಅದಕ್ಕೇನಾಯ್ತು ಎಟ್ಟು ಒಳ ಹಾಕ್ಯೋ ಬರೇ ಮ್ಯಾಗ ಇಟ್ರೆ ಬರ್ತಿದ್ಲ ಅದನ್ನ. ಮತ್ ನಾ ಅಟ್ಟೆ ಹಾಕಿದ್ ನೀ ಕ್ಯಾಮ್ರಾ ಕ್ವಾಲಿಟಿ ಚಲೋ ಬರ್ತೈತನ. ಅದು ಮ್ಯಾಗ ಬರ್ಲಿ ಇದು ಅದು ಇದು ಮ್ಯಾಗ ಇಲ್ಲ ಇಡೋ ನೋಡೋಣ. ಗಾಯ್ಸ್ ಬೈ ಒಳಗಿಡ್ಲತ್ತಾನು. ನೋಡ್ರಿ ನೋಡ್ರಿ ಬೈ ಉಲ್ಟಾ ತಪ್ಪಾಕಿ ತಳಗ ಆಗ್ಬೇಕದು. ಹೆಂಗ ಈ ಬಾಟ್ನೆ ತೆಗೆದು ಉಲ್ಟಾ ಹಾಕು. ಕಳಸ್ ಗಾಯ್ಸ್ ಬೈ ಟೈರ್ ಇಟ್ಟ. ಸೊ ಇಲ್ಲಿ ಸೀದಾ ಹೊಂಟಿ. ನೀನು ಫೋಟೋ ತೋರಿಸ್ಲಿಲ್ಲ ನಾ ಗೈಸ್. ಬೈ ಫುಲ್ ಟ್ಯಾಂಕ್ ಮಾಡಿಸ್ಲತ್ತಾನು. ಏನೋ ಫುಲ್ ಟ್ಯಾಂಕ್ ಮಾಡ್ಸತ್ತಿಲ್ಲ, ನಾನೇ ರೊಕ್ಕ ಕೂಡ ಹಾಕ್ತೀನಿ. ಸುಮಾಟ ಚೀಸ್ ಕೊಡ್ಲತ್ತಾನು ಬೈ. ಗಾಯ್ಸ್ ಈಗ ಬಂದು ಮುಟ್ಟೀನ್ರಿ. ನಮ್ಮ ಹುಡುಗ ಇಬ್ರು ಪಂಟ್ರ ಬಂದಾರು ನೋಡ್ಬೋದು ಗಾಯ್ಸ್. ನಾಚ್ಕೊಳತ್ತಾರು ಅವರು. 2 ದಿವ್ಸ ಆದ್ಮ್ಯಾಗ ಕ್ಯಾಮ್ರಾನೇ ಬರಂದ್ರೆ ಇದು ಮಾಡ್ಲತ್ತಾರು ಹೌದಿಲ್ಲ. ಈಗ ಬಂದು ಮುಟ್ಟೀನಿ ಗಾಯ್ಸ್. ಏನಾಗೈತೆ ನೋಡ್ರಿ. ಜಾತ್ರೆ ಇದಾಗೈತಿ, ಚಾಲು ಆಗೈತಿ ನೋಡ್ರಲ್ಲಿ. ಎಳ್ನೀರು ಎಡ್ಗೊಳೆ ಮಾಡ್ಯಾರ. ಇವೆಲ್ಲ ಮಟ್ಟದ ಏನು ಗಿಡ ಹಚ್ಚಾರಲ್ಲ ಗೈಸ್, ತೆಂಗಿನ ಗಿಡ. ಅದ್ರಾನು ಇವು ಮಸ್ತ್ ನೆರಳು ಬೀಳ್ತೈತಿ. ಭಾಳ ಅಂದ್ರೆ ಭಾಳ ತೆಂಗಿನ ಗಿಡ ಅದಾವ ರೀ. 28ಕ್ಕೆ ಜಾತ್ರೆ ಹೌದು. 28ಕ್ಕೆ ಇಲ್ಲ ಅವತ್ತು ಇಲ್ಲೇ ಇರ್ತೀರಿ ನೀವೇನು? 28ಕ್ಕೆ ಇಲ್ಲೇ ಇರ್ತಾರತ್ರ ಅವರು. ಆ ಸ್ಕೂಲ್ ಸೂಟಿ ಕೊಡಲ್ಲ. ನಿಮ್ಮ ಊರ ಜಾತ್ರೆ ಏನದ ನೋಡ್ರಿ ಗಾಯ್ಸ್. ನಾವು ಮುಂದಿನ ತನ ಅದಾವು ಪೂರಾ. ಇದು ಪೂರಾ ದಂಡಿ ಮಟ್ಟ ಪೂರಾ ಮಟ್ಟದ ಐತ್ರಿ. ಇದು ಮಟ್ಟದ ಐತಿ. ಮತ್ತು ಅದೇನು ಕಂಪೌಂಡರ್ ಕಾಣ್ತೈತ್ಲ ಗೈಸ್, ಹಿಂಗೆ ಪೂರಾ ಅಲ್ಲಿ ಮಟ್ಟ, ಅಲ್ಲಿಂದ ಅಲ್ಲಿ ಮಟ್ಟ ಹಿಂಗೆ ಪೂರಾ. ಇನ್ನು ಮುಂದೆ ಎಲ್ಲಿ ಮಟ್ಟ ಐತದ? ಇದೆ ಲಾಸ್ಟನ ಪದ್ರಾಸ್. ಅದು ಸಡ್ ಏನೈತ್ಲ ಗೈಸ್, ಸಡ್ ತನ ಅಷ್ಟ. ಮತ್ತು ಆ ಕಡೆ ಬೇರೆ ಕಡೆ ಐತತ್ತ ನೋಡ್ರಿ. ಎಷ್ಟು ಮಸ್ತ್ ಕಾಣ್ತ. ಪೂರ ಎಲ್ಲ ಮಟ್ಟದ ಐತಿ ಗಾಯ್ಸ್. ಇದು ಮಸ್ತ್ ಐತಿ. ಮುತ್ಯಾರ ಕೂತ್ ನೋಡ್ಲತ್ತಾರು. ಯಾರಿವ ಕ್ಯಾಮ್ರಾ ತೊಂದು ಹಿಂಗೆ ವಿಡಿಯೋ ಮಾಡ್ಲತ್ತಾನ ಅಂತ ಹೇಳಿ. ಅಂದ್ರೆ ಚಲೋ ಐತಿ ಗಾಯ್ಸ್. ಚಲೋ ಮೇಂಟೈನ್ ಮಾಡ್ಕೊಂಡು ಹೊಂಟಾರಿ. ಅಂದ್ರೆ ಜಾತ್ರೆ ಸನಿ ಬಂದಂಗೆ ಏನೈತಿ ಫುಲ್ ಸ್ವಚ್ಛ ಮೇಂಟೈನ್ ಮಾಡ್ಲತ್ತಾರು. ನೀವು ಹಚ್ಚಾರೇನ? ಇವರು ಎಲ್ಲ ಸ್ಕೂಲ್ ಬಿಟ್ಟ ಮ್ಯಾಗ ಹೋಗಿ ಸೇವೆ ಮಾಡ್ತಾರೆ ಮಠಕ್ಕೆ. ಬಟ್ ಚಲೋ ಐತಿ ಗಾಯ್ಸ್. ನೋಡೋಣ ಜಾತ್ರೆ ನಾವು ಬಂದ್ರೆ ಬರ್ತೀವತ್ತ. ನೋಡಿ ಗಾಯ್ಸ್ ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ. ಅಲ್ಲಿ ಎಷ್ಟು ತೆಂಗಿನಕಾಯಿ, ಅಲ್ಲಿ ತೆಂಗಿನಕಾಯಿ, ಅಲ್ಲಿ ಹಿಂದೆ ಅಲ್ಲಿ ಎಷ್ಟು ತೆಂಗಿನಕಾಯಿ ಅದ ನೋಡಿ. ನಾವು ಎಟ್ಟದ ಅಂದಾಜು
ಒಂದ 20,000. ಹೇಳಂದ್ರೆ ಹೊರಲಾರ್ದಂತ ಹೇಳತ್ತಾರೆ ಅಷ್ಟೇನಿಲ್ಲ. ಒಂದು 2,000 ಅದಾವು. ಒಂದು ಟಾಟಾ ಸಿ ತುಂಬ್ತೈತೆ ನೋಡಿ ಸ್ಯಾಟ್ರ್ ಅದಾವು ಚಲೋ. ಇವೆಲ್ಲ ಸುಳ್ದ ಗುಡಿಗೆ ಯೂಸ್ ಮಾಡ್ತಿರ್ಬೇಕು ಈಗ ಎಲ್ಲ ಯೂಸ್ ಜಾತ್ರೆಗೆ. ಹಾಂ ಗೈಸ್ ಅರೆ ಗೈಸ್ ಒಂದು ವೇಳೆ ತಿನ್ನೋ ಹಾಬಿ ಇತ್ತ ತಿಳ್ಕೊರಿ. ಹಿಂಗೆಲ್ಲ ಹಳ್ಯಾಗ ಬಂದಾಗ ಟೇಸ್ಟ್ ಮಾಡ್ತಿರ್ಬೇಕು ಹೊಸ ಹೊಸ ಗೈಸ್. ಇದು ಐತಿ ಹೊಸದೈತಿ, ಇದನ್ನ ಟೇಸ್ಟ್ ಮಾಡಿ ನೋಡೋಣ. ಇದೊಂದು ಐತಿ, ನಮ್ಮ ಕಡೆ ಎಲ್ಲ ನೂಡಲ್ಸ್ ಅದೈತಿ, ಬಟ್ ಪ್ಯಾಕೇಜಿಂಗ್ ಬೇರೆ ಐತಿ. ನೋಡೋಣ ಜಾಪುರ ಸಿಗ್ತಿರ್ಬೋದು, ಟೇಸ್ಟ್ ಮಾಡಿ ನೋಡೋಣ. ಇದು ಗೈಸ್ ಪನ್ನೀರ್ ಹತ್ರಿ ನೋಡೋಣ. ಎಷ್ಟು ಪನ್ನೀರ್ ಐತಿ. ಬಾರ್ಬಿಕ್ಯೂ ತೋರ್ಸ್ಯಾರ, ಪೂರಾ ವೆಜ್ ಬಾರ್ಬಿಕ್ಯೂ ನೋಡೋಣ. ಯಾರು ತೊಗೊಂಬಂದೆ ನಾನು ಪನ್ನೀರ್ ನಂತರ ಅಂದ್ರೆ 5 ರೂಪಾಯಿಗೆ ಇಷ್ಟ ಪನ್ನೀರ್ ಸಿಗ್ತದ ತಿಳ್ಕೊರಿ. ಎಷ್ಟು ಖುಷಿ ಅಲ್ಲ. ಅದ್ರ ಸಂಬಂಧ ಎರಡು ತೊಗೊಂಡೇನಿ ನೋಡಕ್ಕೆ ಎಷ್ಟು ಪನ್ನೀರ್ ಇರ್ತೈತೆ ಅಂತೇಳಿ. ಗೈಸ್ ತಿಂದ ನೋಡಿ ಹೇಳ್ತೀನತ್ರಿ ಹೆಂಗಾಗೈತತ್ತ, ಚಲೋ ಐತೋ ಇಲ್ಲೋ ಅಂತ ಹೇಳಿ. ಯಾಕಂದ್ರೆ ಸೆಕೆಂಡ್ ರೌಂಡಿಗೆ ಮತ್ತೊಮ್ಮೆ ಹೋಗ್ತೀನಿ, ಮತ್ತೆ ಬೇರೆ ಕುರ್ಗುತ್ತೊ ಇಷ್ಟೇ ಸಿಂಪಲ್. ಭಾಳ ಐತ್ರಿ, ಭಾಳ ಟೆನ್ಷನ್ ತೊಗೊಳ್ಕೊಬಾರ್ದು ಗೈಸ್. ತಿನ್ನಾಕ ಡಾಕ್ಟರ್ ಹೇಳ್ತಾರ ಇವ್ರನ್ನೆಲ್ಲ ತಿನ್ಬೇಡ್ರಿ, ಜಂಕ್ ಇರ್ತೈತೆ ಅಂತ ಹೇಳಿ. ಬಡಿ ಯಾಕ ಜಂಕ್ ಇರ್ತೈತಿ, ಜಂಕ್ ಫುಡ್. ಆ ಫುಡ್ಡು ಆಯಿಲ್ ಇರ್ತೈತಿ. ಅದ್ರ ಏನಿರಲ್ಲ ಗೈಸ್. ಇರೋದೊಂದು ಜೀವನ. ನಮ್ಮ ಅಪ್ಪು ಸರ್ ಹೇಳಿದಲ್ಲ, ಇರೋದೊಂದು ಜೀವನ, ಹಿಂದೆ ಏನಾಯ್ತು ಮುಂದೆ ಏನಾಯ್ತು ಅಂತ ಅದಕ್ಕೆ ತಿನ್ನೋದೈತಿ ಇರೋದೈತಿ. ನಾನು ಹಿಂಗಿರೋ ನೋಡಿ ಗೈಸ್, ತಿನ್ನಾಕ ಹೊಟ್ಟೆ ನಾಚಲ್ರಿ, ಬರೀ ತಿನ್ನೋದು ಫೇಮಸ್. ಅಲ್ಲಿ ನಮ್ಮ ಹುಡುಗರು ನೋಡ್ತೀರಿ ಅಂದ್ರೆ ಗೊತ್ತಾ, ನೀರು ಬಿಡ್ಲತ್ತಾರು ಗಿಡಗಳಿಗೆ. ಓಯ್ ಓಯ್ ನೋಡಿ ಗಾಯ್ಸ್, ಬೈಗಳು ಫುಲ್ ನೀರು ಬಿಡ್ಲತ್ತಾರ. ಹಾಯ್ ಗಾಯ್ಸ್ ಅದ ಭಾರಿ ಅದಾರ ಹುಡುಗರು, ಸಣ್ಣ ಚಲೋ ಅದಾರು ಗಾಯ್ಸ್. ಇಲ್ಲಿದ್ದರು ಚಿಪ್ಸ್ ಒಳಗಿಂದ ಒಂದು ಸಾಸ್ ಪ್ಯಾಕೆಟ್ ಬಂದಿತ್ತು. ಆ ಪ್ಯಾಕೆಟ್ ತೆರೆಸಿ ಕಡೆ ಇದ್ರೊಳಗಿಂದ. ಅಂದ್ರೆ ಇದ್ರೊಳಗೆ ಹಿಂಗೆ ಸಾಸ್ ಹಾಕೊಂಡು ಟೇಸ್ಟ್ ಮಾಡ್ಬೇಕತ್ತ ಇವ್ರು ತಿಂದಾರ್ರಿ. ಸೊ ತಿಂದು ಹೇಳತ್ತನವ ನೋಡ ಸಾಸ್ ತಿನ್ನು. ಹಾಂ ಟೇಸ್ಟ್ ನೋಡತ್ತೀನಿ ಗೈಸ್. ಐತ್ರಿ, ಒಂದು ಲೆಕ್ಕಕ್ಕೆ ಐತಿ. ಆಮೇಲೆ ಒಂಥರ ಈಗ ಗೋಬಿ ಒಳಗೆ ಸಾಸ್ ಆಗಿರ್ತಾರಲ್ಲ, ಸೇಮ್ ಹಂಗೆ ಐತಿ. ಐತಿ A few moments later. ಗಾಯ್ಸ್ ಗಾಡಿ ಹೊರಗೆ ತಂದೇನಿ ರೀ. ಇನ್ನು 5 ನಿಮಿಷ ಸ್ಕೂಲ್ ಬಿಡ್ತೈತಿ. ಸೊ ಬಿಟ್ಟು ಬ್ಯಾಗ್ ಇಲ್ಲಿ ಸೀದಾ ಮನೆಗೆ ಹೋಗ್ತೇನೆ ರೀ. ಮನೆಗೆ ಹೋಗಿ ಅಲ್ಲಿ ಕಂಟಿನ್ಯೂ ಮಾಡ್ತೇನೆ ಗಾಯ್ಸ್. ಅದು ಗಾಡಿಯಲ್ಲಿ ಹೊರಗೆ ತಂದು ಹಚ್ಚೀನಿ, ಇಲ್ಲಿ ಮುಂದೆ ಗುಡಿ ಕಡೆ ಬರತ್ತೀನಿ. ನೀವು ಕಂಟಿನ್ಯೂ ಮಾಡ್ತೇನೆ. ಗಾಯ್ಸ್ ನೋಡ್ರಿ, ನಮ್ಮ ಎರಡು ಬೈಗಳು ಜಗಳ ಮಾಡ್ಲತ್ತಾವು ಗಾಯ್ಸ್. ಈಗ ಬಂದು ಮನೆಗೆ ಮುಟ್ಟೀನಿ ರೀ. ನೋಡ್ರಿ ಗಾಡಿ ತಂದು ಈಗ ಪಾಪ ನಮ್ಮ ದೋಸೆ ಅಲ್ಲೇ ಐತಿ. ಸೊ ಒಳಗೆ ಹೋಗ್ತೀನಿ, ಒಳಗೆ ಫ್ರೆಶ್ ಆಗ್ತೀನಿ. ಫ್ರೆಶ್ ಆಗಿ ಮತ್ತೆ ಹೊರಗೆ ಬರ್ತೀನಿ ಗಾಯ್ಸ್. ಹೊರಗೆ ಬಂದು